ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಫ್ರಿಜ್ಜನ್ನು ಯಾವ ರೀತಿಯಾಗಿ ಆರ್ಗನೈಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ಯಾವ್ಯಾವ ಶಾಪಿಂಗ್ ಮಾಡಿದ್ದೆ, ಏನೇನು ತೊಗೊಂಡೆ ಅಂತ ಸಹ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಫ್ರಿಜ್ಜನ್ನು ಆರ್ಗನೈಸ್ ಮಾಡ್ತಾರೆ. ಸೊ ನಾನು ಯಾವ ರೀತಿಯಾಗಿ ನನ್ನ ಚಿಕ್ಕ ಫ್ರಿಜ್ಜನ್ನು ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ವೆಜಿಟೇಬಲ್ಸ್ನ ಸ್ಟೋರ್ ಮಾಡೋದಕ್ಕೆ ಈ ರೀತಿಯಾದಂತಹ ಬಾಕ್ಸ್ಗಳನ್ನು ನಾನು ಪರ್ಚೇಸ್ ಮಾಡಿದೆ. ನಾವು ಈ ರೀತಿಯಾಗಿ ಬಾಕ್ಸ್ಗಳಲ್ಲಿ ವೆಜಿಟೇಬಲ್ಸ್ನ ಇಡೋದ್ರಿಂದ ವೆಜಿಟೇಬಲ್ಸು ತುಂಬ ದಿನದವರೆಗೂ ಫ್ರೆಶ್ ಆಗಿರುತ್ತೆ ಮತ್ತು ನೋಡೋದಕ್ಕೂ ಸಹ ಫ್ರಿಜ್ ಚೆನ್ನಾಗಿ ಕಾಣುತ್ತೆ. ಈಗ ಕೆಲವೊಬ್ಬರು ಪ್ಲಾಸ್ಟಿಕ್ ಕವರಲ್ಲೂ ಕಟ್ಟಿಡ್ತಾರೆ. ಫಸ್ಟ್ ನಾನು ಸಹ ಹಾಗೆ ಮಾಡ್ತಾಯಿದ್ದೆ, ಬಟ್ ನನಗೆ ಆಮೇಲೆ ಚೆನ್ನಾಗಿ ಅದಿಷ್ಟ ಆಗಲಿಲ್ಲ. ಎಲ್ಲ ಕವರ್ಸ್ನ ತೆಗೆದು ನೋಡಬೇಕು ಯಾವ ವೆಜಿಟೇಬಲ್ಸ್ ಯಾವುದ್ರಲ್ಲಿದೆ, ಮತ್ತು ಅದು ಸ್ವಲ್ಪ ದಿನ ಆದಮೇಲೆ ಒಂಥರ ಕೆಟ್ಟೋಗ್ಬಿಡೋದು. ಸೊ ಆ ರೀತಿಯಾಗಿ ಆಗ್ತಾಯಿತ್ತು. ಬಟ್ ಈ ರೀತಿಯಾಗಿ ನಾನು ಬಾಕ್ಸಲ್ಲಿ ಇಡೋದ್ರಿಂದ ನನಗೆ ವೆಜಿಟೇಬಲ್ಸ್ ಎಲ್ಲ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ತುಂಬ ದಿನಗಳವರೆಗೂ. ಮತ್ತು ನನಗೆ ವೆಜಿಟೇಬಲ್ಸು ಸಹ ಬೇಗ ಐಡೆಂಟಿಫಿಕೇಷನ್ ಮಾಡ್ಬೋದು. ಬೇಗ ನನಗೆ ಈ ಬಾಕ್ಸಲ್ಲಿ ಈ ವೆಜಿಟೇಬಲ್ಸ್ ಇದೆ ಅಂತ ಬೇಗ ತೊಗೊಂಡು ನನಗೆ ಬೆಳಿಗ್ಗೆ ಹೊತ್ತು ತಿಂಡಿ ಆಗಲಿ, ಈಗ ಅಡುಗೆ ಮಾಡೋದಕ್ಕಾಗಲಿ ನನಗೆ ಬೇಗ ಟೈಮ್ ಸೇವ್ ಆಗುತ್ತೆ ಮತ್ತು ತುಂಬ ಈಸಿಯಾಗೂ ಐಡೆಂಟಿಫಿಕೇಷನ್ ಸಿಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಬಾಕ್ಸ್ಗಳನ್ನು ತೊಗೊಳ್ಳಿ. ಇದು ತುಂಬ ಏನು ಅಷ್ಟೊಂದು ಅಫೋರ್ಡೆಬಲ್ ಇಲ್ಲ, ಪ್ರೈಸ್ ಎಲ್ಲ ನಾರ್ಮಲಾಗೇ ಇದೆ. ಸೊ ಈ ರೀತಿಯಾಗಿ ಬಾಕ್ಸ್ಗಳಲ್ಲಿ ಹಾಕಿಡೋದ್ರಿಂದ ವೆಜಿಟೇಬಲ್ಸು ತುಂಬ ದಿನಗಳವರೆಗೂ ಚೆನ್ನಾಗಿರುತ್ತೆ. ನಂತರ ಈ ರೀತಿಯಾಗಿ ನೀವು ಪುದೀನ ಸೊಪ್ಪು ಎಲ್ಲ ತೊಗೊಬರ್ತೀರಲ್ಲ, ಅದನ್ನೆಲ್ಲ ಈ ರೀತಿಯಾಗಿ ಸಣ್ಣದಾಗಿ ಬಿಡಿಸಿ ಒಂದು ಬಾಕ್ಸಲ್ಲಿ ಹಾಕಿಡಿ, ಅದು ಸಹ ಚೆನ್ನಾಗಿ ಬರುತ್ತೆ. ಫ್ರಿಜ್ಜನ್ನು ಡೈಲಿ ನಾವು ನೀಟಾಗಿ ಇಟ್ಕೋಬೇಕು. ನಂತರ ಈ ರೀತಿಯಾಗಿ ಮೆಣಸಿನ್ಕಾಯಿನೆಲ್ಲ ನಾವು ತೊಟ್ಟೆಲ್ಲ ಬಿಡಿಸಿ ಒಂದು ಬಾಕ್ಸಲ್ಲಿ ಇಡೋದ್ರಿಂದ ಮೆಣಸಿನ್ಕಾಯಿನ ಸಹ ನಾವು ಯೂಸ್ ಮಾಡುವಾಗ ಬೇಗ ಯೂಸ್ ಆಗುತ್ತೆ. ನಂತರ ಈ ರೀತಿಯಾಗಿ ಒಂದು ದೊಡ್ಡ ಕಂಪಾರ್ಟ್ಮೆಂಟ್ ಕೊಟ್ಟಿರ್ತಾರೆ ನಮಗೆ ಫ್ರಿಜ್ಜಲ್ಲಿ. ಸೊ ಅದರಲ್ಲಿ ನಾನು ಹುಣಸೆಹಣ್ಣನ್ನು ಇಡ್ತೀನಿ. ಯಾಕೆಂದರೆ ಹುಣಸೆಹಣ್ಣನ್ನು ನಾನು ಇಡೋದ್ರಿಂದ ನನಗೆ ತುಂಬ ದಿನಗಳವರೆಗೂ ಹುಣಸೆಹಣ್ಣು ಕಪ್ಪಗಾಗೋದಿಲ್ಲ. ಮತ್ತು ನಾನು ಟೊಮೊಟೊನ ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರಲ್ಲೇ ಇಡ್ತೀನಿ. ಅದಾದಮೇಲೆ ಈ ಪಾಲಕ್ ಸೊಪ್ಪು ಮತ್ತು ಗಂಟಿನ ಸೊಪ್ಪು ಮತ್ತು ಸಬ್ಬಾಕ್ಸಿ ಸೊಪ್ಪನ್ನೆಲ್ಲ ನಾನು ಈ ರೀತಿಯಾಗಿ ಬಿಡಿಸಿ ಒಂದು ನ್ಯೂಸ್ ಪೇಪರಲ್ಲಿ ರೋಲ್ ಮಾಡಿ ಇಡೋದ್ರಿಂದ ಸೊಪ್ಪು ಬೇಗ ಕೊಳೆಯೋದಿಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಆ ರೀತಿಯಾಗಿ ನಾನು ಇಡ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಂತರ ನಾನು ಕರಿಬೇವ ಸೊಪ್ಪನ್ನು ಸಹ ಈ ರೀತಿಯಾಗಿ ಬಿಡಿಸಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ಒಗ್ಗರಣೆಗೆ ಬೇಗ ಸಿಗುತ್ತೆ. ಸೊ ಹಾಗಾಗಿ ಆ ರೀತಿಯಾಗಿ ಬಿಡಿಸಿ ಇಟ್ಕೊತೀನಿ. ನೋಡಿ, ಈ ರೀತಿಯಾಗಿ ನಾವು ಒಂದೊಂದು ಬಾಕ್ಸನ್ನು ಈ ರೀತಿಯಾಗಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಸ್ಪೇಸ್ ಸಹ ತುಂಬ ಸಿಗುತ್ತೆ ಮತ್ತು ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ನಮಗೆ ಯಾವ್ಯಾವ ಬಾಕ್ಸಲ್ಲಿ ಏನೇನು ಇಟ್ಟಿರ್ತೀವಲ್ವ ಎಲ್ಲ ನಮಗೆ ನೀಟಾಗಿ ಗೊತ್ತಾಗುತ್ತೆ. ನಂತರ ನಾವು ಏನಾದರೂ ಚಟ್ನಿ ಮಾಡಿದ್ದಾಗಿರ್ಬೋದು, ಇಲ್ಲ ಏನಾದರೂ ಒಂದು ಗೊಜ್ಜು ಸಹ ಮಾಡ್ಕೊಂಡಿರ್ತೀರಲ್ವ, ಈ ರೀತಿಯಾಗಿ ನೀವು ಬಾಕ್ಸಲ್ಲಿ ಇಟ್ಟು ಸ್ಟೋರ್ ಮಾಡೋದ್ರಿಂದ ತುಂಬ ದಿನದವರೆಗೂ ಬರುತ್ತೆ ಫ್ರಿಜ್ಜಲ್ಲಿ. ಈ ರೀತಿಯಾಗಿ ದೋಸೆ ಹಿಟ್ಟನ್ನು ಸಹ ಇಡ್ಬೋದು. ಮತ್ತು ನಾನು ಹೂವು ಹಾಕೋದಕ್ಕೆ ಒಂದು ಬಾಕ್ಸ್ ತೊಗೊಂಡಿದ್ದೆ, ಅದನ್ನು ತೊಳೆಯೋಕೆ ಹಾಕಿದೆ. ಸೊ ಹಾಗಾಗಿ ಅದೇ ರೀತಿಯಾಗಿ ಕವರಲ್ಲೇ ಇಟ್ಟಿದ್ದೀನಿ. ನಂತರ ಈಗ ಸಾಸ್ಗಳು, ಈ ಪೇಸ್ಟು, ಹಾಗೆ ಈ ಸೊಪ್ಪುಗಳನ್ನು ಸಹ ಈ ರೀತಿಯಾಗಿ ಒನ್ ಬೈ ಒನ್ ನಾನು ಜೋಡಿಸ್ಕೊತಾ ಇದ್ದೀನಿ. ಇಲ್ಲಿ ಮೇಲೆ ಐಸ್ ಕ್ರೀಮ್ ಇದೆ. ಸೊ ನಂತರ ಇಲ್ಲಿ ಡೈರಿ ಪ್ರಾಡಕ್ಟ್ಸ್ನ ಇಡ್ಬೋದು, ನಾವು ಹಾಲಾಗಲಿ ಮೊಸರನ್ನಾಗಲಿ. ಮತ್ತು ನಮಗೆ ಇಲ್ಲಿ ಫ್ರಿಜ್ ಕೆಳಗಡೆ ಆನಿಯನ್ ಮತ್ತು ಈರುಳ್ಳಿನ ಹಾಕೋದಕ್ಕೆ ಒಂದು ಟ್ರೇ ಥರ ಕೊಟ್ಟಿದ್ದಾರೆ. ಸೊ ನಾವು ಅದನ್ನ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಅದರಲ್ಲೇ ಹಾಕಿಡ್ತೀವಿ. ನಾನು ಈ ರೀತಿಯಾಗಿ ಹ್ಯಾಂಡಲ್ಗೆ ಒಂದು ಕವರ್ ತೊಗೊಂಡಿದ್ದೆ, ಯಾಕೆಂದರೆ ಹಿಂಗೆ ಓಪನ್ ಮಾಡುವಾಗ ಅಲ್ಲೆಲ್ಲ ಗಲೀಜಾಗಬಾರ್ದಲ್ವಾ. ಸೊ ಹಾಗಾಗಿ ನಾನು ಆ ರೀತಿಯಾಗಿ ಹ್ಯಾಂಡಲ್ಗೆ ಕವರ್ ಹಾಕಿದ್ದೆ. ಇದು ಗೋದ್ರೇಜ್ ಕಂಪ್ನಿದು. ಸೊ ತುಂಬ ದಿನ ಆಗಿದೆ ನಾನು ಇದು ಪರ್ಚೇಸ್ ಮಾಡಿ. ನಾನು ಈ ರೀತಿಯಾಗಿ ಮೊಟ್ಟೆಗಳನ್ನು ಸಹ ಈ ರೀತಿಯಾಗಿ ಸೈಡಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅಲ್ಲಿ ಚಾಕ್ಲೇಟನ್ನು ಇಡ್ಬೋದು, ಈ ರೀತಿಯಾಗಿ ಟೂಟಿ ಫ್ರೂಟಿ ಆಗಿರ್ಬೋದು, ಕೊಕೋ ಪೌಡರ್ ಆಗಿರ್ಬೋದು, ಇದು ಐಸ್ ಕ್ರೀಮ್ ಮಾಡೋದು. ಅಲ್ಲಿ ನಿಮಗೆ ಮೇಲ್ಗಡೆ ಒಂದು ಸ್ವಿಚ್ ಬಟನ್ ಇರುತ್ತೆ. ಸೊ ನಾವು ಅದನ್ನು ಆವಾಗ ನಾವು ಅದನ್ನು ಆನ್ ಆ್ಯಂಡ್ ಆಫ್ ಮಾಡ್ತಾ ಇರಬೇಕು. ಅಂದರೆ ವೀಕ್ಲಿ ಒನ್ಸ್ ಇಲ್ಲ 15 days ಒನ್ಸು. ಯಾಕೆ ಅಂದರೆ ನಮಗೆ ತುಂಬ ಫ್ರೀಸ್ ಆಗಿಬಿಟ್ರೆ ಫ್ರಿಜ್ಜು ಕೆಟ್ಟೋಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನಾವು ಆ ರೀತಿಯಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಮತ್ತು ಯಾವಾಗಲೂ ನಾವು ಆನಲ್ಲಿಟ್ಟಿರಬೇಕು ಫ್ರಿಜ್ಜನ್ನು. ಮತ್ತು ಈ ರೀತಿಯಾಗಿ ಫ್ರೂಟ್ ಬ್ಯಾಸ್ಕೆಟಲ್ಲಿ ನಾವು ಫ್ರೂಟನ್ನು ಇಟ್ಕೊತೀವಿ. ನೋಡ್ತಾ ಇರ್ಬೋದು ಫ್ರೂಟ್ ಬ್ಯಾಸ್ಕೆಟ್ ಎಷ್ಟು ಕ್ಯೂಟಾಗಿದೆ ಅಲ್ವಾ. ನಂತರ ಇದೆಲ್ಲ ಮುಗಿಸ್ಕೊಂಡು ನಾನು ಶಾಪಿಂಗ್ ಮಾಡೋಣ ಅಂತ ಹೋಗಿದ್ದೆ. ನೋಡ್ತಾ ಇರ್ಬೋದು ಶಾಪಿಂಗ್ ಮಾಡಿಕೊಂಡು ಯಾವ ರೀತಿಯಾಗಿ ಐಟಮ್ಸ್ ತೊಗೊಂಡು ಬಂದಿದ್ದೀನಿ ಅಂತ. ಇದು ಟ್ರೇ ತುಂಬ ಚೆನ್ನಾಗಿತ್ತು, ಅದು 99 ರೂಪೀಸ್ ಏನೋ ಆಯಿತು. ನಂತರ ಈ ರೀತಿಯಾಗಿ 2 ಗ್ಲಾಸಸನ್ನು ತೊಗೊಂಡೆ.
ಅದು 25 ರುಪೀಸ್ ಇದೆ MRP, ಬಟ್ 19 ರುಪೀಸ್ಗೆ ನಮಗೆ ಸಿಕ್ತು. ಇದು 4 ಗ್ಲಾಸಸ್ ತೊಗೊಂಡೆ. 1 ಗ್ಲಾಸ್ ನಿಮಗೆ 21 ರುಪೀಸ್ ಏನೋ ಆಯಿತು. ಮಣ್ಣಿನ ಥರ ಕಾಣಿಸ್ತಾ ಇತ್ತು, ಇಷ್ಟ ಆಯಿತು, ಕ್ಯೂಟಾಗಿರುತ್ತೆ ಅಂತ ತೊಗೊಂಡೆ. ನಂತರ ಇದು ಕಡಾಯಿನ ತೊಗೊಂಡೆ. ಇದು ಕಡಾಯಿ 400 ರುಪೀಸ್ ಏನೋ, ತುಂಬ ಚೆನ್ನಾಗಿತ್ತು, ಗಟ್ಟಿ ಇದೆ. ಅದಾದಮೇಲೆ ಈ ರೀತಿಯಾಗಿ ನಾನು ಒಂದು ಸ್ಟೋರೇಜ್ ಬಾಕ್ಸನ್ನು ತೊಗೊಂಡೆ. ಸ್ಪೂನ್ಸ್ ಆಗಲಿ, ಸಿಸರ್ಸ್ ಆಗಲಿ, ಮತ್ತು ನೈಫು ಆ ಥರ ನೀವು ಇಟ್ಟರೆ ನಿಮಗೆ ಬೇಗ ಸಿಗುತ್ತೆ ಕಿಚನಲ್ಲಿ. ಇಲ್ಲ ಮಕ್ಕಳಿಗೆ ಸ್ಟಡಿ ಟೇಬಲ್ಗೆ ಸಹ ಯೂಸ್ ಮಾಡ್ಕೋಬೋದು. ಇದು ಆ್ಯಂಗರ್, ಇದು ಜಸ್ಟ್ 49 ರುಪೀಸು, ತುಂಬ ಚೆನ್ನಾಗಿತ್ತು. ಅದೇ ರೀತಿಯಾಗಿ ಈ ರೀತಿಯಾದ ಪುಟ್ಟು ಪ್ಲೇಟ್ಸ್ನ ತೊಗೊಂಡೆ. 79 ರುಪೀಸು 3ಗೆ. ಇದು ಸಹ ಪುಟ್ಟು ಬೌಲ್ಸು, ಇದು ಸಹ 79 ರುಪೀಸ್ಗೆ 3. ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ಪಿಂಕ್ ಕಲರ್ ಸಹ ಇತ್ತು, ಬಟ್ ನಮಗೆ ಬ್ಲೂ ಕಲರ್ ಇಷ್ಟ ಆಯಿತು, ಸೊ ಹಾಗಾಗಿ ತೊಗೊಂಡೆ. ನಂತರ ಈ ಟ್ರೇ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ, ಕ್ಯೂಟಾಗಿ. ಇದು 99 ರುಪೀಸ್. ನಂತರ ಈ 2 ಪ್ಲೇಟನ್ನು ತೊಗೊಂಡೆ. ಇದು ಒಂದು ಪ್ಲೇಟು 49 ರುಪೀಸು. ಏನಾದರೂ ನಿಮಗೆ ಡಿಶಸ್ ಹಾಕ್ಕೊಡೋಕ್ಕೆ ಇಲ್ಲ ಸ್ನ್ಯಾಕ್ಸ್ ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಟು. ನಂತರ ಇದು ಒಂದು ಫುಲ್ಕ ಮಾಡೋಕ್ಕೆ ಇಲ್ಲ ಹಪ್ಪಳ ಸುಡೋದಕ್ಕೆ ಇದು ಇರಲಿಲ್ಲ, ನನಗೆ ಸ್ಟ್ಯಾಂಡ್ ಬೇಕಾಗಿತ್ತು, ಸೊ ಹಾಗಾಗಿ ತೊಗೊಂಡೆ. ಹಾಗೆ ಒಂದು ಶೀಟ್ ಫುಲ್ಲು ಸೆಲ್ಸ್ನ ತೊಗೊಂಡೆ. ಈಗ ಒಂದೊಂದು ಸಲ ವಾಚು ನಿಂತೋಗ್ಬಿಟ್ರೆ ಆವಾಗ ಸೆಲ್ ತರಬೇಕಲ್ವ, ಆವಾಗ ನೆನಪು ಬರಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ಮನೇಲಿ ಇಷ್ಟ ಹಾಕಿದರೆ ನಮಗೆ ರಿಮೋಟ್ಗೆ ಆಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಹಾಗೆ ಈ ರೀತಿಯಾಗಿ ವೈಪ್ಸ್ನ ತೊಗೊಂಡೆ. ಇದು ನಿಮಗೆ ಕಿಚನ್ ಕ್ಲೀನ್ ಮಾಡೋದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಇದು ಒಂದು ಪಾಕೆಟಲ್ಲಿ 4 ವೈಪ್ಸ್ ಬಂದಿತ್ತು, ಚೆನ್ನಾಗಿರುತ್ತೆ ಇದು ಕ್ವಾಲಿಟಿ. ಹಾಗೆ ನಾನಿಲ್ಲಿ ನನ್ನ ಮಗಳಿಗೆ ಪ್ಯಾಂಟ್ಸ್ನ ತೊಗೊಂಡೆ. ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಅವಳ ಹತ್ರ ತುಂಬ ಟೀ ಶರ್ಟ್ಸ್ ಇದ್ದಾವೆ, ಪ್ಯಾಂಟ್ಸ್ ಸ್ವಲ್ಪ ಎಲ್ಲ ಶಾರ್ಟ್ ಆಗ್ತಾಯಿತ್ತು, ಸೊ ಹಾಗಾಗಿ ಪ್ಯಾಂಟ್ನ ತೊಗೊಂಡೆ. ಜಸ್ಟ್ 129 ರುಪೀಸ್ ಒಂದು. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಆಮೇಲೆ ನನಗೆ 2 ಪ್ಯಾಂಟನ್ನು ತೊಗೊಂಡೆ ಡೈಲಿ ಯೂಸ್ಗೆ. ಇದು ಸಹ ಕ್ವಾಲಿಟಿ ಆಸಮ್ ಆಗಿದೆ. ಇದು ಪ್ರೈಸ್ ಬಂದು 299 ರುಪೀಸ್. ವರ್ತೇಬಲ್ ಇದೆ ನಿಮಗೆ, ಬಟ್ ಅಂದರೆ ಹುಡುಕಬೇಕು ನೀವು, ಕ್ವಾಲಿಟಿ ಎಲ್ಲ ಚೆನ್ನಾಗಿರೋದು ನೋಡಿ ತೊಗೋಬೇಕು ನಿಮ್ಮ ಸೈಜ್ ಎಲ್ಲ. ಹಾಗೆ ನಮ್ಮ ಹಸ್ಬೆಂಡ್ಗೆ ಒಂದು ಟೀ ಶರ್ಟ್ ತೊಗೊಂಡೆ ಡೈಲಿ ಯೂಸ್ಗೆ, ಇಷ್ಟ ಆಯಿತು ಅಂತ. ಅದು ಸಹ 129 ರುಪೀಸ್. ಹಾಗೆ ನನ್ನ ಮಗಳಿಗೆ ಒಂದು ಸ್ಲಿಪ್ಪರ್ ಬೇಕಂದು, ಸೊ ಹಾಗಾಗಿ ಅವಳಿಗೊಂದು ಸ್ಲಿಪ್ಪರ್ ತೊಗೊಂಡೆ. 204 ರುಪೀಸ್, ಬಟ್ ಇದು ಪ್ರೈಸ್ ಬಂದು 250 ಏನೋ ಇದೆ. ನಂತರ ಅವಳೊಂದು ಇದು ಗ್ಲಾಸ್ ಬೇಕಂದ್ಲು, ಸೊ ಈ ರೀತಿಯಾಗಿ ಒಂದು ಮಗ್ಗನ್ನು ತೊಗೊಂಡೆ. ಅವಳಿಗೆ ಈ ರೀತಿಯಾಗಿ ಮಗ್ಗು, ಈ ರೀತಿಯಾಗಿ ಹೆಸರು ಬರೆದಿರೋದು ಅವಳಿಗೆ ತುಂಬ ಇಷ್ಟ. ಅದಾದಮೇಲೆ ಇಲ್ಲಿ ಒಂದು ದೋಸೆ ತವ ಇಷ್ಟ ಆಯಿತು. ನಿಮಗೆ ಇದು ಪ್ರೆಸ್ಟೀಜು ಎಲ್ಲ ಯಾವ ರೀತಿ ಇರುತ್ತಲ್ಲ ಅದೇ ರೀತಿಯಾಗಿ ಚೆನ್ನಾಗಿರುತ್ತೆ. ಇದು ನಾನು ಫಸ್ಟ್ ಒಂದು ಸಲ ಯೂಸ್ ಮಾಡ್ತಾಯಿದ್ದೆ, ಸೊ ಈ ರೀತಿಯಾಗಿ ಚೆನ್ನಾಗಿತ್ತು, ಅದಕ್ಕೆ ಇದನ್ನು ತೊಗೊಂಡು ಬಂದೆ. ಇಷ್ಟು ನನ್ನ ಐಟಮ್ನ ಪರ್ಚೇಸ್ ಮಾಡಿದೆ. ಇದು ನಿಮಗೆ ಕಿಚನ್ಗೆ ತುಂಬ ಯೂಸ್ ಆಗುತ್ತೆ. ಯಾರಾದರೂ ಡಿಮಾರ್ಟ್ಗೆ ಹೋದರೆ ಈ ರೀತಿಯಾಗಿ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ನಾನು ಡಿಮಾರ್ಟಲ್ಲಿ ತೊಗೊಂಡೆ. ನಂತರ ಅಲ್ಲಿಂದ ನಾವು ಸ್ನ್ಯಾಕ್ಸ್ ತಿಂದ್ಕೊಂಡು ಮತ್ತೆ ವಾಪಸ್ ಮನೆಗೆ ರಿಟರ್ನ್ ಆದ್ವಿ. ಇಷ್ಟ ಆಗಿತ್ತು ನಮ್ಮ ಶಾಪಿಂಗ್ ಟೈಮ್ ಹಾಗೂ ಫ್ರಿಜ್ನ ಆರ್ಗನೈಸೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.